ಹಾಗೆಯೇ ಕೇಂದ್ರದ ಸಚಿವರಾದ ಶ್ರೀ ಸರ್ಬಾನಂದ ಸೋನೋವಾಲ್ ಅವರು ಸಹ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. इस बीच मंच पर पधारे सभी विभूतियों का माननीय राज्यपाल कर्नाटक श्री थावरचंद गहलोत जी, माननीय मुख्यमंत्री श्री बसवराज बोम्मई जी, हमारे माननीय पूर्व मुख्यमंत्री श्री BS येदियुरप्पा जी और सभी मंचासीन विभूतियों को देखने की और सुनने की आतुरता इस अवसर पर आपकी करतल ध्वनि के रूप में वो अभिव्यक्त हो सकती है जब इन सबका हम स्वागत करें मंच पर। आपकी तालियों के साथ हो सकती है और आपके उल्लास के साथ हो सकती है। आइए मिलकर इस मंच की गरिमा और इस आयोजन की शोभा को अपनी तालियों की गूंज से भर दें। पूरा देश सुने आज कर्नाटक के लोग किस तरह से विकास की नई इमारत को लिखने के लिए आतुर हैं, उत्कंठा से भरे हुए हैं, जोश के साथ भरे हुए हैं, क्योंकि आज इस देश का नेतृत्व करने वाली वो विभूति जो दुनिया के सबसे लोकप्रिय जननेता हैं, ऐसे माननीय श्री नरेंद्र मोदी जी हम सबके बीच यहां मंच पर पधार रहे हैं। देवियों सज्जनों, ಈಗಾಗಲೇ ವೇದಿಕೆ ಮೇಲೆ ಗೌರವಾನ್ವಿತ ಕೇಂದ್ರ ಸಚಿವರುಗಳಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಉಪಸ್ಥಿತರಿದ್ದಾರೆ. ಹಾಗೆಯೇ ಕೇಂದ್ರದ ರಾಜ್ಯ ಸಚಿವರುಗಳಾದ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ, ಶ್ರೀ ಶಾಂತನು ಠಾಕೂರ್ ಅವರಿದ್ದಾರೆ, ಈಗಾಗಲೇ ಶ್ರೀಪಾದ್ ಅವರಿದ್ದಾರೆ. ಹಾಗೆಯೇ ಕರ್ನಾಟಕ ಮುಖ್ಯಮಂತ್ರಿಗಳ ಹಾಗೂ ಸಚಿವ ಸಂಪುಟದ ಸಹೋದ್ಯೋಗಿಗಳಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿದ್ದಾರೆ, ಶ್ರೀ ಸುನಿಲ್ ಕುಮಾರ್ ಅವರಿದ್ದಾರೆ. ಹಾಗೆಯೇ ವಿಶೇಷವಾಗಿ ವೇದಿಕೆ ಬಲಭಾಗದಲ್ಲಿ ನೀವು ಶ್ರೀ ಅಂಗಾರ ಹಾಗೂ ಸಂಸತ್ ಸದಸ್ಯರಾದ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರನ್ನು ನೋಡಬಹುದು. ಹಿಂದಿನ ಸಾಲಿನಲ್ಲಿ ಶಾಸಕರುಗಳಾದ ಶ್ರೀ ಉಮಾನಾಥ್ ಕೊಲ್ಲನ್, ಶ್ರೀ ಸಂಜೀವ ಮಳಂದೂರ್, ಶ್ರೀ ವೇದವ್ಯಾಸ್ ಕಾಮತ್, ಡಾಕ್ಟರ್ ಭರತ್ ಶೆಟ್ಟಿ, ಶ್ರೀ ರಾಜೇಶ್ ನಾಯಕ್, ಶ್ರೀ ಹರೀಶ್ ಪೂಂಜಾ, ಶ್ರೀ ಪ್ರೇಮಾನಂದ ಶೆಟ್ಟಿ ಗೌರವ ಪೂಜ್ಯ ಮಹಾಪೌರ, ನಿಮ್ಮ ಎಲ್ಲ ಕರ್ತಾಡನದೊಂದಿಗೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ಪ್ಲೀಸ್ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಲೇಡೀಸ್ ಅಂಡ್ ಜೆಂಟಲ್ಮೆನ್ ಅಂಡ್ ವೆಲ್ಕಮ್ ದ ಡಿಗ್ನಿಟರೀಸ್ ಆನ್ ದ ಸ್ಟೇಜ್. जब देश के लोग ठान लें और देश को ऐसा नेतृत्व मिल जाए तो आखिर क्यों न कोई देश अपनी पुरातन गौरव को हासिल कर समृद्धि के, ज्ञान के, विवेक के और दर्शन के और धर्म के नए इतिहास लिखे, नई ऊंचाइयों और नए शिखर तक पहुंचे। और आज उसी तरह का भाव पूरे देश में है। ಇದೀಗ ವೇದಿಕೆಗೆ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ, ದಿ ಆನರಬಲ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಶ್ರೀ ನರೇಂದ್ರ ಮೋದಿಜಿ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ತಮ್ಮೆಲ್ಲರ ಅಭಿವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಬಂಧುಗಳೇ, ನಮಗಾಗಿ, ನಮ್ಮೆಲ್ಲರಿಗಾಗಿ, ಫಾರ್ ಆಲ್ ಆಫ್ ಅಸ್, ದಿ ಆನರಬಲ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಶ್ರೀ ನರೇಂದ್ರ ಮೋದಿಜಿ. नमस्कार, वंदे मातरम। कर्नाटक के इस पावन धरा पर देश के यशस्वी प्रधानमंत्री श्री नरेंद्र मोदी जी का हार्दिक स्वागत, अभिनंदन है। आज यहां माननीय प्रधानमंत्री जी के कर कमलों से 3800 करोड़ रुपए के राष्ट्रीय महत्व की अनेक परियोजनाओं का शिलान्यास और लोकार्पण होने जा रहा है। यह हम सबके लिए सौभाग्य की बात है। ಬಂಧುಗಳೇ, ಕರ್ನಾಟಕದಲ್ಲಿ ಡಬಲ್ ಇಂಜಿನ್ ಸರ್ಕಾರದಿಂದ ಅಭಿವೃದ್ಧಿಯ ಹೊಸ ಯುಗಕ್ಕೆ ನಾಂದಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕೆಲವೇ ಕ್ಷಣಗಳಲ್ಲಿ 3800 ಕೋಟಿ ಮೊತ್ತದ 8 ಯೋಜನೆಗಳ ಲೋಕಾರ್ಪಣೆ ಮತ್ತು ಶಿಲಾನ್ಯಾಸ. ಲೇಡೀಸ್ ಅಂಡ್ ಜೆಂಟಲ್ಮೆನ್, ಡಬಲ್ ಇಂಜಿನ್ ಗವರ್ಮೆಂಟ್ ಇನ್ ಕರ್ನಾಟಕ heralds a new era of development, dedication to the nation and foundation stone laying for 8 projects of worth rupees 3,800 crores in a short while. So let's hear it for the Honorable Prime Minister Shri Narendra Modi ji. आज के इस ऐतिहासिक अवसर पर मंच पर गरिमामयी उपस्थिति है माननीय राज्यपाल कर्नाटक श्री थावरचंद गहलोत जी, माननीय मुख्यमंत्री श्री बसवराज बोम्मई जी, माननीय केंद्रीय संसदीय कार्य, कोयला और खान मंत्री श्री प्रहलाद जोशी जी, केंद्रीय पत्तन पोत परिवहन, जलमार्ग और आयुष मंत्री श्री सर्बानंद सोनोवाल जी, ऑनलाइन हमसे जुड़े केंद्रीय पेट्रोलियम और प्राकृतिक गैस तथा आवास और शहरी कार्य मंत्री श्री हरदीप पुरी जी, श्रीयुत श्रीपाद येसो नायक केंद्रीय पर्यटन राज्य मंत्री जी, केंद्रीय कृषि और किसान कल्याण राज्य मंत्री सुश्री शोभा करंदलाजे जी, केंद्रीय पत्तन पोत परिवहन और जलमार्ग राज्य मंत्री श्री शांतनु ठाकुर जी, कर्नाटक के पूर्व मुख्यमंत्री श्री BS येदियुरप्पा जी, कर्नाटक सरकार में माननीय मंत्री श्री S अंगारा, श्री V सुनील कुमार और श्री कोटा श्रीनिवास पुजारी जी, कर्नाटक विधानसभा, कर्नाटक के हमारे माननीय स्थानीय सांसद श्री नलिन कुमार कटील जी, कर्नाटक विधानसभा के माननीय सदस्यगण, केंद्र सरकार और राज्य सरकार के सभी वरिष्ठ अधिकारीगण और आप सभी का एक बार आपकी करतल ध्वनि के साथ स्वागत है, अभिनंदन है। देवियों सज्जनों, कुड्लद
ಮಾತೆರೆಗ್ಲ ನಮಸ್ಕಾರ. ಬಂಧುಗಳೇ, ಗಣ್ಯರಿಗೆ ಸ್ವಾಗತವನ್ನು ಕೋರುತ್ತಾ ವಿಶೇಷವಾಗಿ ಅಪಾರ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ನಿಮಗೆಲ್ಲರಿಗೂ, ಕೋಟ್ಯಾಂತರ ಜನ ಟೆಲಿವಿಷನ್ ಹಾಗೂ ಸೋಷಿಯಲ್ ಮೀಡಿಯಾ ಮುಖಾಂತರ ನೋಡ್ತಾ ಇದ್ದಾರೆ, ರೇಡಿಯೋದಲ್ಲಿ ಕೇಳಿಸ್ತಾ ಇದ್ದಾರೆ, ತಮಗೆಲ್ಲರಿಗೂ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಪರವಾಗಿ ನಾನು ಶಂಕರ್ ಪ್ರಕಾಶ್ ಜೊತೆ ಜೈನೇಂದ್ರ ಸಿಂಗ್ ಆದರದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವೆರಿ ಹಾರ್ಟಿ ವೆಲ್ಕಮ್ ಟು ಆಲ್ ಆಫ್ ಯು ಲೇಡೀಸ್ ಅಂಡ್ ಜೆಂಟಲ್ಮೆನ್, ಬಾಯ್ಸ್ ಅಂಡ್ ಗರ್ಲ್ಸ್. ಕಾರ್ಯಕ್ರಮದ ಆರಂಭದಲ್ಲಿ ನಮ್ಮ ರಾಜ್ಯದ ಸತ್ಸಂಪ್ರದಾಯದಂತೆ ನಾಡಗೀತೆಯ ಪ್ರಸ್ತುತಿ ಇರುತ್ತೆ. ದಯಮಾಡಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ. ಐ ವುಡ್ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಕೈಂಡ್ಲಿ ರೈಸ್ ಫಾರ್ ದ ಸ್ಟೇಟ್ ಆಂಥಮ್ ನಾಡಗೀತೆ. ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಬೈ ಆಳ್ವಾಸ್ ಕಾಲೇಜ್ ವಿದ್ಯಾರ್ಥಿಗಳ ತಂಡ. कर्नाटका स्टेट एंथम नाडगीत के सम्मान में आइए हम सब अपने अपने स्थान पर खड़े हों. जय भारत जननीय तनुजाते जय हे कर्नाटक माते जय सुंदर नदी वनಗಳ ನಾಡಿ ಜಯ ಹೇ ರಸ ಋಷಿಗಳ ವೀಣೆ ಭೂದೇವಿಯ ಮಗುಟದ ರಾಣಿ ಗಂಧದ ಚಂದದ ಹೊನ್ನಿನ ಗಣಿ ರಾಘವ ಮಧುಸೂದನರ ಅವತರಿಸಿದ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜನನಿಯ ಜೋಗುಳ ವೇದದ ಘೋಷ ಜನನಿಗೆ ಜೀವವು ನಿನ್ನಾವೇಶ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲಿ